ಧಾರೆ ಎರೆದೇನೆ ಮದುವೆ ಆಗಿದ್ದಾಳೆ. ತಾಯಿಯ ಗರ್ಭದಿಂದ ಮಗು ಹೊರಗೆ ಬರಲಿಕ್ಕೆ ನವಮಾಸ ತೆಗೆದುಕೊಂಡ ಹಾಗೆ ಈ ಸತ್ಯ ಹೊರಬರಲಿಕ್ಕೆ ಕೆಲವು ದಿವಸಗಳು ಕಳೀಬೇಕು. ಶುಭವಾಗಲಿ. ಜಾನು, ಬಂದ್ ಕೂತ್ಕೊಳ್ಳಿ. ಪ್ರೀತಿ ಪ್ರೀತಿ ಪ್ರೀತಿ, ಅತಿಯಾದ ಪ್ರೀತಿ ಅಪಘಾತಕ್ಕೆ ದಾರಿ ಮಾಡಿಕೊಡುತ್ತೆ. ಸ್ವಚ್ಛಂದವಾಗಿ ಹಾರಾಡ್ತಿದ್ದ ಹಕ್ಕಿನ ಪ್ರಪಂಚದಿಂದ ದೂರ ಮಾಡಿ ಗೆದ್ದೆ ಅಂತ ಬೀಗಬೇಡ. ಸೂರ್ಯನ ಬೆಳಕನ್ನು ಮರೆಮಾಚಿದ್ರು ಸಣ್ಣ ದೀಪದ ಬೆಳಕಿಂದ ದಾರಿ ಕಾಣುತ್ತೆ. ಅತಿಯಾದ ಪ್ರೀತಿ, ಅತಿಯಾದ ಕಾಳಜಿ ನಮ್ಮ ಭಾವನೆಗಳಿಗೆ ಪೆಟ್ಟು ಕೊಡುತ್ತೆ. ಅತಿಯಾದ ಗರ್ವ ರಾವಣನಿಗೆ ಕೇಡುಂಟು ಮಾಡಿತು. ಅತಿಯಾದ ದಾನ ಬಲಿ ಚಕ್ರವರ್ತಿಯನ್ನು ನಾಶ ಮಾಡಿತು. ಹಾಗೆ ಅತಿಯಾದ ಪ್ರೀತಿ ನಿನ್ನನ್ನು ಸರ್ವನಾಶ ಮಾಡೋದಕ್ಕಿಂತ ಮುಂಚೆ ಎಚ್ಚೆತ್ಕೋ. ಇಲ್ಲ ಅಂದರೆ ನಿನ್ನ ನಂಬಿಕೆನೇ ನಿನಗೆ ಉರುಳಾಗುತ್ತೆ. ರೈತ್ರೆ, ಆ ಹುಡುಗ ಬರ್ತಾನೆ ಇಲ್ವಾ? ಅವನಕ್ಕಿಂತ ಫೋನ್ ಮಾಡಿ ನೋಡಿ. ಫೋನ್ ತೆಗಿತಾ ಇಲ್ಲ ಗೌಡ್ರೆ. ಅವ್ನ ನಂಬರ್ ಕೊಡಿ, ನಾನೇ ಫೋನ್ ಮಾಡ್ತೀನಿ. ಡೈ, ಅವ್ರ ಫೋನ್ನೇ ತೆಗಿಲಿಲ್ಲ. ಗಾಡೀಲಿ ಬರ್ತಾವನ ಏನೋ ನೋಡೋಣ, ತಡಿಲ್ಲ. ಇವನೇ ಗೌಡ್ರೆ, ಆ ಹುಡುಗ. ನಮಸ್ಕಾರ ಗೌಡ್ರೆ. ನಮಸ್ಕಾರ. ಲೇ, ಏನಾದರೂ ವಿಷಯ ಗೊತ್ತಾಯ್ತಲ್ಲ? ಇಲ್ಲ ಗೌಡ್ರೆ, ಉತ್ಸವ CCTV ಫುಟೇಜ್ ಎಲ್ಲ ಕಾಪಿ ಮಾಡ್ಕೊಂಡು ತಂದಿದ್ದೀನಿ. ನೀವೂ ಎಲ್ಲ ವಿಡಿಯೋನು ಒಂದ್ಸಲ ನೋಡ್ಬಿಡಿ ಗೌಡ್ರೆ. ಸರಿ, ಎಲ್ಲ ಹಾಕೊಂಡು ತಗೊಂಬಂದು ಇಲ್ಲಿ ಮಡಗಿಲಿ. ಮಡ್ಗೋಡ, ಇದೇಗಡ ಬರಲ್ಲ ಇಲ್ಲಿ, ನೀವು ನೋಡಿ ಬಂದ್ರಲ್ಲ. ಲಕ್ಷ್ಮಿ, ನಂಗೆ ಟೈಮ್ ಆಯಿತು,
ಆಫೀಸ್ಗೆ ಹೋಗಿ ಬರ್ತೀನಿ. ಲಕ್ಷ್ಮಿ, ಯಾಕೆ ಹೀಗೆ ಕೂತಿದ್ಯಾ? ರೀ, ಆ ಸ್ವಾಮೀಜಿ ಯಾಕೆ ಹಾಗೆ ಹೇಳಿದ್ರು? ಮಗು ಇಲ್ದೇನೆ ತಾಯಿ ಆಗಿದ್ದಾಳೆ ಅಂದ್ರೆ ಭಾವನನ್ನ ಖುಷಿ ತಾಯಿ ತರ ನೋಡ್ತಿದ್ದಾಳೆ ಅಂತನಾ? ಅಲ್ಲ, ತಾಳಿ ಇಲ್ದೇನೆ ಮದ್ವೆ ಆಗಿದ್ದಾಳೆ ಅಂದ್ರೆ ಅರ್ಥ ಏನ್ರಿ? ಬಹುಶಃ ನಮ್ಮ ಭಾವನನ್ ಮದುವೆ ಶ್ರೀಕಾಂತ್ ಅವ್ರ ಜೊತೆ ಫಿಕ್ಸ್ ಆಗಿ ಮಂಟಪದ ತನಕ ಬಂದು ನಿಂತೋಯ್ತಲ್ವಾ, ಅದನ್ನ ಅವರು ಮಾರ್ಮಿಕವಾಗಿ ಹಾಗೆ ಹೇಳಿದಾರ ಅಂತ. ಆದ್ರೆ ಶ್ರೀಕಾಂತ್ ಅವ್ರ ಜೊತೆ ದಾರಿ ಎರೆಯೋಕ್ಕೂ ಮುಂಚೆ ಅವ್ರು ತೀರ್ಕೊಂಡ್ರಲ್ವಾ? ತಾಳಿ ಇಲ್ದೇ ಇರೋ ಮದ್ವೆ ಅಂತ ಯಾಕೆ ಹೇಳಿದ್ರು? ಶ್ರೀಕಾಂತ್ ಅವ್ರ ಮಗಳನ್ನ ನಮ್ಮ ಭಾವನ ನೋಡ್ಕೋತಾ ಇದ್ದಾಳಲ್ವಾ, ಆ ಅರ್ಥದಲ್ಲೇ ಅವ್ರು ಹಾಗೆ ಹೇಳಿದ್ರ ಅಂತ. ಆದ್ರೆ ಅವಳನ್ನ ದೀರ್ಘ ಸುಮಂಗಲಿ ಅಂತ ಅಂದ್ರಲ್ಲ, ಅದ್ಯಾಕೆ? ನಿಜ ಲಕ್ಷ್ಮಿ, ಸ್ವಾಮಿಗಳ ಮಾತು ಒಗಟಾಗೇ ಇತ್ತು. ಬಹುಶಃ ನಾವು ನಮ್ಮ ಭಾವನನ್ಗೆ ಉತ್ಸವದಲ್ಲಿ ಅವಳಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸೋದಲ್ವಾ, ಆ ಪೂಜೆ ಫಲವಾಗಿ ನಮ್ಮ ಭಾವನ ಚೆನ್ನಾಗಿರ್ತಾಳೆ, ದೀರ್ಘ ಸುಮಂಗಲಿ ಆಗಿರ್ತಾಳೆ ಅಂತ ಹೇಳಿರ್ಬೋದು. ಅವ್ರ ಬಾಯಿ ಹರಕೆಯಿಂದ ಹಾಗೆ ಆಗ್ಲಿರಿ. ಎಲ್ಲ ಒಳ್ಳೇದಾಗತ್ತೆ ಲಕ್ಷ್ಮಿ, ನೀನು ಏನೇನೋ ತಲೆ ಕೆಡಿಸ್ಕೊಂಡು ಯೋಚನೆ ಮಾಡಬೇಡ. ಹೋಗು, ಅಡುಗೆ ಮೇಲೆ ಏನಾದ್ರು ಕೆಲಸ ಮಾಡು. ನನಗೆ ಹೊತ್ತಾಗೋಯ್ತು ಇವತ್ತು ಆಫೀಸ್ಗೆ. ಬರ್ತೀನಿ, ಹುಷಾರು.